ಇಲ್ಲೇನೆ ಒಂದು ದೊಡ್ಡ ಮೊಸಳೆ ಕಾಣ್ತು ನನಗೆ. ಓ ದೇವ್ರೇ ದೇವ್ರೇ ದೇವ್ರೇ, ವೀಕೆಂಡ್ಸ್ ಬರಬಾರ್ದು ಗುರು, ಮಜಾನೇ ಇರಲ್ಲ. ಆ್ಯಂಡ್ ನನಗನ್ಸ್ದಂಗೆ ಇದು ಮೋಸ್ಟ್ಲಿ ಆನೆದು. ಏನು ಬ್ರೋ ಇದು? ಸೌತೆಕಾಯಿ ಮಸಾಲೆ. ಓಕೆ ಓಕೆ. ಸೊ ಅಕಸ್ಮಾತ್ ಏನಾದ್ರು ನಮ್ಮ ಹಿಂದಿನ 2 ಬ್ಲಾಗ್ಸ್ ನೋಡಿಲ್ಲ ಅಂತ ಅಂದರೆ ಸಡನ್ನಾಗಿ ಅವ್ರ ಫೇಸ್ ನೋಡ್ಬಿಟ್ಟು ಶಾಕ್ ಆಗಬೇಡಿ. ಸೊ ಅದೊಂದೇ ಫೇಸ್ ಅಲ್ಲ, ಇದು ಇನ್ನೊಂದು ಫೇಸ್ ಇದೆ ನಮ್ಮ ಲಿಖಿತ್ ಶೆಟ್ಟಿ ಅವ್ರದ್ದು. ಸೊ ನಾವು ಒಂದು ರೈಡ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾರ್ಯಾರು ಹಿಂದಿನ 2 ಬ್ಲಾಗ್ ನೋಡಿಲ್ಲ ಅವ್ರಿಗೋಸ್ಕರ ಒಂದು ಅಪ್ಡೇಟ್ ಕೊಡ್ತಾರೆ, ಅದು ರೀಕ್ಯಾಪ್ ಅಂದ್ಕೊಳ್ಳಿ. ಸೊ ನಾವು ಬೆಂಗಳೂರಿಂದ ಒಂದು ರೈಡ್ ಪ್ಲ್ಯಾನ್ ಮಾಡಿಬಿಟ್ಟು ಬ್ರೇಕ್ಫಾಸ್ಟ್ ರೈಡ್ ಮಾಡಿದ್ವಿ ಬೆಳಗ್ಗೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಲ್ಲಿ ಗಗನಚುಕ್ಕಿಗೆ ಬಂದಿದ್ದೀವಿ. ಇವಾಗ ಸದ್ಯಕ್ಕೆ ಗಗನಚುಕ್ಕಿನಲ್ಲೇ ಇದ್ದೀವಿ. ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ ಬರಚುಕ್ಕಿಗೆ ಹೋಗ್ಬಿಟ್ಟು ಅದಾದಮೇಲೆ ಬೆಂಗಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್. ಬೂಸ್ಟ್ ಆಗ್ತಿದ್ದೀರಲ್ಲ ಹೊಸದಕ್ಕೆ? ಏನಿಲ್ಲ, ಪರವಾಗಿಲ್ಲ, ಇನ್ನೂ ಎನರ್ಜಿ ಇದೆ. ಆ್ಯಂಡ್ 2 ಬ್ಲಾಗ್ ನೋಡಿಲ್ಲ ಅಂದರೆ ಇಲ್ಲೇ ನೋಡಿಕೊಂಡು ರಿಟರ್ನ್ ಈ ಬ್ಲಾಗ್ಗೆ ವಾಪಸ್. ಹಾಂ, ಸೊ ಅವಾಗ ಮೇ ಬಿ ಒಂದು ಕನೆಕ್ಷನ್ ಚೆನ್ನಾಗಿ ಸಿಗುತ್ತೆ, ಎಲ್ಲೆಲ್ಲಿ ಓದಿ ಏನು ಕತೆ ಅಂತ ಒಂದು ಸ್ಟೋರಿ ಟೈಪ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ಸುಸ್ತಾಗಿದೆ, ಸುತ್ತಾಡ್ಬಿಟ್ಟು ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀವಿ. ಏನಂದ್ರೆ ಇದು ಹಾಂ, ಸೌತೆಕಾಯಿ ಮಸಾಲೆ. ಸೊ ನಾನು ಯೂಶಲಾಗಿ ಆ ಚಾಟ್ಸ್ ಎಲ್ಲ ತಿನ್ನೋದಿಲ್ಲ ಹೊರಗಡೆ. ಸೊ ಅದಕ್ಕೋಸ್ಕರ ಹೆಸರುಗಳು ಅಷ್ಟು ಕನ್ವೀನಿಯೆಂಟಾಗಿ ಅಷ್ಟು ಫ್ಲೂಯೆಂಟಾಗಿ ಬರೋದಿಲ್ಲ. ನೆಕ್ಸ್ಟ್ ನಾವು ಚುರುಮುರಿ ಹೇಳಿದ್ದೀವಿ, ನಾನು ಮತ್ತು ಲಿಖಿತ್ ಬ್ರೋ. ಚುರುಮುರಿ ರೆಡಿ ಆಗ್ತಾಯಿದೆ, ಪಟ್ ಅಂತ ಅದನ್ನು ತಿನ್ನೋಣ. ಒಂದು ಸ್ವಲ್ಪ ಸ್ನ್ಯಾಕ್ಸ್ ಗೀಕ್ಸ್ ಎಲ್ಲ ತಿಂದ್ವಿ. ನನಗನ್ಸಾಗ ವೀಕೆಂಡ್ ಮಾತ್ರ ಇಷ್ಟೊಂದು ಸ್ನ್ಯಾಕ್ಸ್ ಅಂಗಡಿಗಳಿರ್ತದೋ, ಸ್ನ್ಯಾಕ್ಸು ಜ್ಯೂಸು ಅಂದ್ಕೊಂಡು ಎಳ್ನೀರು ಎಲ್ಲ ಸಿಗುತ್ತೆ. ಬಟ್ ನಾವು ತಿಂದಿದ್ದಂತೂ ಯಾವುದಕ್ಕೂ ಬರ್ತಿರಲಿಲ್ಲ, ತುಂಬ ಕೆಟ್ಟದಾಗಿತ್ತು ಟೇಸ್ಟು. ನೋಡಿ, ಕುದುರೆ ರೈಡಿಂಗ್ ಕೂಡ ಸಿಗುತ್ತೆ ನಿಮಗೆ ಇಲ್ಲಿ ಬಂದರೆ. ಆ್ಯಂಡ್ ಅಕಸ್ಮಾತ್ ಇಲ್ಲೇ ಸ್ಟೇ ಆಗಬೇಕು ಅಂದರೆ ಇಲ್ಲಿ ಹೋಟೆಲ್ ರೂಮ್ನೂ ಇದೆ. ಆ್ಯಂಡ್ ಐ ಥಿಂಕ್ ಗೌರ್ಮೆಂಟು KSTDCನೂ ಇರ್ಬೋದು. ಇಲ್ಲಿ ಇದೆಲ್ಲೋ ಮ್ಯಾಪ್ಸಲ್ಲಿ ತೋರಿಸ್ತಾ ಇತ್ತು, ಇಲ್ಲ ಅದೇ ಇದ್ರೂ ಇತ್ತು ಅನಿಸುತ್ತೆ ಲೆಫ್ಟಲ್ಲಿ ಇದ್ದಿದ್ದು. ಸೊ 100% ಒಂದು KSTDC ಇದೆ. ಈಗ ನಮ್ಮ ಪಯಣ ಟುವರ್ಡ್ಸ್ barachukki ವಾಟರ್ಫಾಲ್ಸು. ಸೊ ಗಗನಚುಕ್ಕಿ ನೋಡೋ ಇಂಟ್ರೆಸ್ಟ್ ಇರೋರು ಲಾಸ್ಟ್ ವ್ಲಾಗ್ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ್ಯಂಡ್ ಇದಕ್ಕೆ ಮುಂಚೆ ಇನ್ನೊಂದು ವ್ಲಾಗ್ ಮಾಡಿದ್ದೀವಿ. ಸೊ ಬ್ರೇಕ್ಫಾಸ್ಟ್ಗೆ ಅಂತ ಹಲ್ಗೂರಿಗೆ ಬಂದಿದ್ವಿ. ಹಲ್ಗೂರಲ್ಲಿ ಎಲ್ಲೆಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ, 2 ಜಾಗದಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಸೊ ಯಾಕೆ 2 ಜಾಗದಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ ಆ್ಯಂಡ್ ಎಲ್ಲೆಲ್ಲಿ ಮಾಡಿದ್ದು ಬ್ರೇಕ್ಫಾಸ್ಟ್ನ ಆ್ಯಂಡ್ ಏನೇನು ತಿಂದ್ವಿ ಇವೆಲ್ಲ ನೋಡಬೇಕಾದ್ರೆ ಫಸ್ಟ್ ವ್ಲಾಗ್ ನೋಡಿ. ರೈಡಿಂಗ್ ಗ್ಲೌಸ್ ಏನು ಹಾಕ್ಕೊಂಡಿಲ್ಲ, ಇಲ್ಲೇ 14 ಕಿಲೋಮೀಟ್ರು. ಸೊ ಅಲ್ಲಿಂದ ಸೀದಾ ವಾಪಸ್ ಹೋಗ್ಬೇಕಾದ್ರೆ ಬೆಂಗಳೂರಿಗೆ ರೈಡಿಂಗ್ ಗ್ಲೌಸ್ ಹಾಕೊಳ್ಳೋಣ ಅಂತ ಸುಮ್ಮನಾದೆ. ಆ್ಯಂಡ್ ಇನ್ನೊಂದು ವಿಷಯ, ಇಲ್ಲಿ ಯಾರು ಏನು ಫೀಸ್ ಅಂತ ಹೇಳ್ಬಿಟ್ಟು ಏನು ಕಲೆಕ್ಟ್ ಮಾಡಲಿಲ್ಲ, ಫ್ರೀಯಾಗೆ ಹೋಗಿದ್ದು, ಫ್ರೀಯಾಗಿ ಬಂದಿದ್ದು. ಓ ಮೈ ಗಾಡ್, ಫುಲ್ ಫೋಟೋಶೂಟು. ಪಾಪು ಎಷ್ಟು ಕ್ಯೂಟಾಗಿ ನಗ್ತಾಯಿತ್ತು, ಅವ್ರ ಮಮ್ಮಿ ನೋಡ್ಬಿಟ್ಟು ನಗ್ತಾಯಿತ್ತು ಅನ್ಸುತ್ತೆ. ಆ್ಯಂಡ್ ರೈಟಲ್ಲಿ ಚಾನಲ್ಲು ನೀರು ಹೋಯ್ತೈತೆ ನೋಡಿ, ಯಾವ ಥರ ಹೋಯ್ತೈತೆ ನೀರು, ಸಖತ್ ಫಾಸ್ಟ್ ಇದೆ. ಆ್ಯಂಡ್ ನಾನು ನಮ್ಮ ಡ್ಯಾಡಿ ಜೊತೆ ಬಂದಿದ್ದೆ ಒಂದು 2 ಇಯರ್ಸ್ ಮುಂಚೆ. ಸೊ ಆಗ ಇಲ್ಲೆಲ್ಲೋ ಮುಂದ್ಗಡೆ ಒಂದು ಜಾಗದಲ್ಲಿ ನಿಲ್ಲಿಸಿದ್ವಿ. ಮೋಸ್ಟ್ಲಿ ಈ ಚಾನಲ್ ಹೋಗ್ತಿದೆಯಲ್ಲ, ಸೊ ಅಲ್ಲೊಂದು ಬ್ರಿಡ್ಜ್ ಇದೆ ಈ ಜಾಗದಿಂದ ಆ ಜಾಗ ಕ್ರಾಸ್ ಮಾಡೋಕ್ಕೆ. ಸೊ ಆ ಬ್ರಿಡ್ಜಿಂದ ಇನ್ನೂ ಚೆನ್ನಾಗಿ ಕಾಣುತ್ತೆ, ಬನ್ನಿ ತೋರಿಸ್ತೀನಿ. ಆ್ಯಂಡ್ ಅವತ್ತು ನಾನು ಡ್ಯಾಡಿನೂ ಹಂಗೆ ಹಿಂಗೆ ಇಲ್ಲಿ ಮೇಲೆ ಹತ್ತಿದ್ವಿ. ಒಂಚೂರು ಹೈಟ್ ಇದೆ ಇಲ್ಲಿ. ಇಲ್ಲಿ ನೋಡಿದ ತಕ್ಷಣ ಇಲ್ಲೆಲ್ಲ ಗಿಡ ಎಲ್ಲ ಅಷ್ಟೊಂದು ಇರಲಿಲ್ಲ ಅವಾಗ. ಅಲ್ಲಿ ಇದು ಕೆರೆ ಅನ್ಸುತ್ತೆ, ಮೋಸ್ಟ್ಲಿ ಕೆರೆನೋ ಇಲ್ಲ ಚಾನಲ್ ಏನೋ ಇರ್ಬೋದು. ಓಕೆನಾ, ದೊಡ್ಡದು ಜಾಗ. ಸೊ ಇಲ್ಲೇ ಒಂದು ದೊಡ್ಡ ಮೊಸಳೆ ಕಾಣ್ತು ನನಗೆ. ಆ್ಯಂಡ್ ಇದೇ ನೀರು ಅಲ್ಲಿಗೆ ಹೋಗೋದು ಮುಂದಕ್ಕೆ, ಫಾಲ್ಸ್ ಹತ್ರ ಮೋಸ್ಟ್ಲಿ. ಸೊ ಅಕಸ್ಮಾತ್ ನೀವೇನಾದ್ರು ಇಲ್ಲಿ ಬಂದರೆ ತುಂಬ ಹುಷಾರಾಗಿರಿ, ಬಿಕಾಸ್ ಜಾಗ ತುಂಬ ಡೇಂಜರಸ್ ಇದು. ನಾನೇ ಕಣ್ಣಾರೆ ಮೊಸಳೆ ನೋಡಿದ್ದೀನಿ ಇಲ್ಲಿ, ಇದೇ ಜಾಗದಲ್ಲಿ. ಫಸ್ಟ್ ಹೆಂಗಿತ್ತು ಗೊತ್ತಾ ಬಾಯ್ಸ್, ಇದು ಫುಲ್ಲು ಫ್ರೀ. ಇಷ್ಟೊಂದೆಲ್ಲ ಜನ ಓಡಾಡ್ತಾನೆ ಇರಲಿಲ್ಲ, ಎಲ್ಲೋ ಅಪರೂಪಕ್ಕೆ 1-2 ಗಾಡಿ ಕಾಣವು ಅಷ್ಟೇ. ಬಟ್ ಇವಾಗ ನೋಡಿ ಎಷ್ಟು ಗಾಡಿಗಳಾಗ್ಬಿಟ್ಟವೆ. ಸೊ ಚೆನ್ನಾಗಿದೆ. ಆ್ಯಂಡ್ ಇದೇ ಗಾಡಿನ ಇಲ್ಲೇ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡಿದ್ವಿ ಅವಾಗ. ಇನ್ನೂ ಸೀನರಿ ಸಾಕಾಗಿತ್ತು, ಚೆನ್ನಾಗಿದೆ ಜಾಗ. ಇಲ್ಲೂ ಏನೋ ಕಿರಿಕ್ ಮಾಡ್ಕೊಂಡವ್ರಲ್ಲಪ್ಪ. ಓಕೆ, ಬೈತಾರೆ. ಫೋಟೋ ತಗೊಳಕ್ಕೆ ನಿಂತಿದ್ರು ಅನಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಲೆಫ್ಟಲ್ಲಿ ಒಳ್ಳೆ ಜಾಗ ಇದೆ. ಎಲ್ಲ ಗೀಜೆಲ್ಲ ಹೊಡ್ಕೊಂಡು ನೀರಲ್ಲಿ ಆಟ ಆಡ್ಕೊಂಡಿದ್ದಾರೆ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಇದು ಎಲ್ಲಿಂದ ಬರಬೇಕು ಅಂತ. ಬರೀ ವೆಹಿಕಲ್ಸ್ ಪಾರ್ಕ್ ಮಾಡೋದು ಮಾತ್ರ ನೋಡಿದೆ. ಏನು ಪ್ರೈವೇಟ್ ಪ್ರಾಪರ್ಟಿನ ಇದು? ದುಡ್ಡು ಕೊಟ್ಬಿಟ್ಟು ಬರಬೇಕಾ ಏನೋ ಗೊತ್ತಿಲ್ಲ, ನೋಡೋಣ. ಆಮೇಲೆ ಹೋಗ್ಬಿಟ್ಟು ಬರಚುಕ್ಕಿ ನೋಡ್ಕೊಂಡು ವಾಪಸ್ ಬರ್ತಾ ಟ್ರೈ ಮಾಡೋಣ. ಅಕಸ್ಮಾತ್ ಏನಾದರೂ ಚಾನ್ಸ್ ಸಿಕ್ಕಿದ್ರೆ ಹೋಗ್ಬಿಟ್ಟು ಒಂದು ಸ್ವಲ್ಪ ನಾವು ನೀರಲ್ಲಿ ಇಳಿದ್ಬಿಟ್ಟು ಹೋಗೋಣ ಬೆಂಗಳೂರಿಗೆ. ಆಲ್ಮೋಸ್ಟ್ ಬರಚುಕ್ಕಿ ಎಂಟ್ರೆನ್ಸಿಗೆ ಬಂದಿದ್ದೀವಿ. ಸೊ ಇದೇ ಮೇಯ್ನು. ಸಾಯಂಕಾಲ ಮೋಸ್ಟ್ಲಿ 5 ಗಂಟೆವರೆಗೂ ಅಷ್ಟೇ. ಲಾಸ್ಟ್ ಟೈಮ್ ನಾನು ಬಂದಾಗ ಡ್ಯಾಡಿ ಜೊತೆ 5 ಗಂಟೆ ಕ್ರಾಸ್ ಆಗಿಬಿಟ್ಟಿತ್ತು, ಕ್ಲೋಸ್ ಮಾಡಿಬಿಟ್ಟಿದ್ರು. ಕರೆಕ್ಟ್ 5 ಗಂಟೆ ಕ್ರಾಸ್ ಆಗಿತ್ತು, ಕ್ಲೋಸ್ ಮಾಡಿದ್ರು. ಸೊ ಒಳಗಡೆ ಜನ ಇನ್ನೂ ಇರ್ತಾರೆ. ಮೇ ಬಿ 6 ಗಂಟೆ 6:30 ಅಷ್ಟರಲ್ಲಿ ವಾಪಸ್ ಬರ್ಬೋದು ಅವರು. ಸೊ ಇಲ್ಲಿ ದುಡ್ಡು ಕೂಡ ಕೊಡಬೇಕು. ಹಾಂ, 10 ರೂಪಾಯಿ ಒಂದು ಗಾಡಿಗೆ.
ಸೊ ನಮ್ದು 2 ಗಾಡಿ ಇತ್ತು, 20 ರೂಪಾಯಿ ಆಯಿತು. ಸೊ ಇಲ್ಲಿಂದ 1 ಕಿಲೋಮೀಟ್ರ್ ಇದೆ ಒಳಗಡೆಗೆ. ಇದೊಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಒಳಗಡೆ ಬಿಡಲ್ಲ ಅವರು. ಅಕಸ್ಮಾತ್ ಏನಾದರೂ 5 ಗಂಟೆಗಿಂತ 1 ನಿಮಿಷ ಎಕ್ಸ್ಟ್ರಾ ಕ್ರಾಸ್ ಆದ್ರೂ. ಹೆಂಗೋ ಲಾಸ್ಟ್ ಟೈಮ್ ಹೆವಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಬಿಟ್ಟಿದ್ರು. ಮಧ್ಯೆ ಏನೇನು ಫೋಟೋ ಶೂಟ್ಗಳು ನಡೀತಾ ಇದೆ, ಏನೋ ಗೊತ್ತಿಲ್ಲ. ಬಟ್ ಆ ಫೋಟೋ ಶೂಟಿಗೆ ಪೋಸ್ಗಳು ಕೊಡ್ತಾರಲ್ಲ, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಜನ ನೋಡಿ ಹೆಂಗೆ, ಯಪ್ಪೋ ದೇವ್ರೇ ವೀಕೆಂಡ್ಸ್ ಬರಬಾರ್ದು ಗುರು, ಮಜಾನೇ ಇರಲ್ಲ ಈ ಲೆವೆಲಿಗೆ ಜನ. ಹೆಂಗೆ ಬೇಕೋ ಹಾಗೆ ನುಗ್ತಾರೆ. ಮೋಸ್ಟ್ಲಿ ಮುಂದಕ್ಕೆ ಗಾಡಿ ತೊಗೊಂಡೋಗಿಲ್ಲ, ಇಲ್ಲೆಲ್ಲ ನಿಲ್ಲಿಸ್ಬೇಕಾಗುತ್ತೆ. ಆ್ಯಂಡ್ ನನಗನ್ಸ್ದಂಗೆ ಇದು ಮೋಸ್ಟ್ಲಿ ಆನೆದು. ಆನೆನಾ ಇಲ್ಲ ಏನಿದು? ಆನೆಲೆದ್ದಿದೆ, ಕರೆಕ್ಟು. ಹ್ಞೂ ಓಡಾಡ್ತಾ ಬ್ರೋ ಇಲ್ಲೆಲ್ಲ. ವೆಹಿಕಲ್ಸ್ ಎಲ್ಲ ನಿಲ್ಲಿಸ್ಬಿಟ್ಟು ಪಾರ್ಕಿಂಗ್ ಕಾಣ್ತಿದೆಯಲ್ಲ, ಅಲ್ಲಿಂದ ಒಂಚೂರು ದೂರಕ್ಕೆ ನಡಿಬೇಕು. ಸೊ ಇಲ್ಲಿಂದನೇ ಸೌಂಡ್ ಎಲ್ಲ ಕೇಳ್ತಾ ಇರುತ್ತೆ, ಬಟ್ ಅಷ್ಟೊಂದು ಚೆನ್ನಾಗೆಲ್ಲ ವ್ಯೂ ಇರೋದಿಲ್ಲ. ಏನಣ್ಣ ಕೆಳಗೆ ಹೋಗೋಕ್ಕೆ ಚಾರ್ಜಸ್ಸಾ? ಎಷ್ಟು? ಓಕೆ, ಒಬ್ರಿಗೆ 5 ರೂಪೀಸ್ ಅಂತ ಬ್ರೋ. ಕೆಳಗಡೆ ಇಳಿದೋಗೋದಕ್ಕೆ 5 ರೂಪಾಯಿ ಎಕ್ಸ್ಟ್ರಾ ಅಂತೆ ಪರ್ ಪರ್ಸನ್ನು. ಇಲ್ಲ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಬೇಡ ಅಂತ ನಿಮಗೇನಾರು ಅನಿಸುತ್ತೆ, ಇಲ್ಲಿ ಜನ ನಿಂತಿದ್ದಾರಲ್ಲ ರೈಟ್ ಸೈಡಲ್ಲಿ, ಸೊ ಈ ಜಾಗದಲ್ಲಿ ನಿಂತ್ಕೊಂಡು ವ್ಯೂನ ಎಂಜಾಯ್ ಮಾಡ್ಬೋದು. ಸೊ 5 ರೂಪಾಯಿ ಕೊಟ್ಬಿಟ್ಟು ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಇಲ್ಲಿ. ಆ್ಯಂಡ್ ಐ ಥಿಂಕ್ ಬರೀ ಇದಿಷ್ಟೇ ಅಲ್ಲ ವ್ಯೂ ಪಾಯಿಂಟು, ಅಲ್ಲಿ ಕೆಳಗಡೆನೂ ಹೋಗ್ಬೋದು ಅಂತ ಅನಿಸುತ್ತೆ. ಸೊ ನಾವು ಆದಷ್ಟು ಕೆಳಗಡೆ ಹೋಗ್ಬಿಟ್ಟು ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು. ಪಾಪ ನಮ್ಮ ಹೇಮಂತ್ ಶೆಟ್ಟಿ ಅವರು ನಮ್ಮನ್ನು ಬೈಕೋತಾ ಇರ್ತಾರೆ. ತಲೆಗೊಂದು ಹೆಲ್ಮೆಟ್ ಹಾಕ್ಕೊಂಡಿದ್ದಾರೆ, ಕೈಲಿ 2 ಹೆಲ್ಮೆಟ್ ಇಟ್ಕೊಂಡಿದ್ದಾರೆ. ನಂದೊಂದು ಹೆಲ್ಮೆಟ್ಟು, ಆಮೇಲೆ ನಮ್ಮ ಲಿಖಿತ್ ಶೆಟ್ಟಿ ಅವ್ರದ್ದೊಂದು ಹೆಲ್ಮೆಟ್ಟು. ಬ್ರೋ ನನ್ನ ಹೆಲ್ಮೆಟ್ ಕೊಡಿ ಬ್ರೋ, ಅಲ್ಲಿ ಬೈಕೋತೀರಾ? ಎಲ್ಲರೂ 5-5 ರೂಪಾಯಿ ಕೊಟ್ಬಿಟ್ಟು ಬಂದ್ಬಿಟ್ಟವ್ರೆ, ಚೀಪ್ ಬೇರೆ ಫುಲ್ ಇಟ್ಕೊಂಡ್ಬಿಟ್ಟಿದ್ದಾರೆ ಮುದ್ದೆ ನೋಡಿ ಅಲ್ಲಿ ಹಂಗೆ. ಬ್ರೋ ಅಲ್ಲ ಬ್ರೋ, 5 ರೂಪಾಯಿ ಕೊಟ್ಟಿದ್ದು ವೇಸ್ಟ್ ಆಯ್ತು ಬ್ರೋ, ಸುಮ್ಮನೆ ಅಲ್ಲೇ ನೋಡ್ಬೋದಾಗಿತ್ತು, ಜನ ಕಡಿಮೆ ಇದ್ರು. ಆ್ಯಂಡ್ ಗಗನಚುಕ್ಕಿಲಿ ಏನು ಇದಿತ್ತು ಏನು ಕ್ರೌಡು, ಅದಕ್ಕಿಂತ ಜಾಸ್ತಿ ಕ್ರೌಡ್ ಇದೆ ಇಲ್ಲಿ, ಮಜಾ ಇಲ್ಲ. ಕೊಟ್ಟಿರೋದಕ್ಕೆ ವ್ಯೂ ಅಂತೂ ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ, ಕ್ರೌಡು ಜಾಸ್ತಿ ಆಗ್ಬಿಟ್ಟು. ಅದನ್ನು ವಸೂಲಿ ಮಾಡ್ಕೊಳ್ಳೋಕ್ಕೆ 3 ಜನ ಕುತ್ಕೊಂಡ್ಬಿಟ್ಟಿದ್ದೀವಿ ಇಲ್ಲೇ ಸ್ವಲ್ಪ ಹೊತ್ತು. ಅದ್ಭುತವಾದ ಸೌಂಡ್ ಕೇಳ್ಕೊಂಡು ಹತ್ತು ಕಡೆಯಿಂದ ವಾಟರ್ಫಾಲ್ಸು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಬಿಸಿಲು ಬೇರೆ ಕಡಿಮೆ ಆಯಿತು, ತಂಪಾಗಿದೆ. ಎಂಜಾಯಿಂಗ್ ಬ್ರೋ. ಬ್ರೋ ಈ ಫಾಲ್ಸು ನೇಚರು. ಹಾಂ, ಇಷ್ಟೊತ್ತು ಬಿಸಿಲಿತ್ತು, ಇವಾಗ ಕಣ್ಣು ಗಾಳಿ ಇತ್ತೀಚೆಗೆ ಸ್ವಲ್ಪ ದಿನದಲ್ಲಂತೂ ನೀವು ಇಷ್ಟೊಂದು ಲಾಂಗ್ ರೈಡ್ ಎಲ್ಲ ಮಾಡಿರಲಿಲ್ಲಲ್ಲ? ಇಲ್ಲ. ಸೊ ಟ್ರಾವೆಲಿಂಗ್ ಮಾಡಿದ್ರೆ ಅಷ್ಟೇ ಬಸ್ಸಲ್ಲಿ. ಜಾಸ್ತಿ ಮಾಡ್ತಾ ಇದ್ರೆ ಟ್ರಾವೆಲಿಂಗ್ ತುಂಬ ಜನ. ಅಲ್ಲಿ ಶಿವಮೊಗ್ಗ ಹೋಗಿದ್ದೀನಿ ಬಸ್ಸಲ್ಲಿ ತಾನೆ? ಹಾಂ, ಬಸ್ಸಲ್ಲಿ. ಗೋಕರ್ಣ ಹೋಗಿದ್ದೆ, ಟ್ರೈನಲ್ಲಿ ಹೋಗಿದ್ದೆ. ಹಾಂ ಕರೆಕ್ಟ್. ಟ್ರೈನ್ ಜರ್ನಿ ಮಾಡಬೇಕು, ನೆಕ್ಸ್ಟ್ ಮಾಡೋಣ ಓಕೆನಾ? ಸೊ ಟ್ರೈನ್ ಜರ್ನಿ ಮಾಡಬೇಕಂತ ಆಸೆ ಇದೆ. ನಾನು ಇಲ್ಲಿವರೆಗೂ ನನ್ನ ಚಾನಲಲ್ಲಿ ಟ್ರೈನ್ ಜರ್ನಿ ಯಾವುದೂ ಮಾಡಿಲ್ಲ. ಸೊ ನೆಕ್ಸ್ಟ್ ಪ್ಲ್ಯಾನ್ ಮಾಡೋಣ. ಅದೇ ಡಿಫ್ರೆಂಟ್ ಆಗಿರುತ್ತೆ ಅಲ್ಲ, ನಾನು ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟ್ರೈನ್ ಜರ್ನಿನ. ಈಗ ಹೊರಡುವಂತಹ ಸಮಯ. ಈ ಅದ್ಭುತ ಜಾಗಕ್ಕೆ ಬಾಯ್ ಹೇಳಿ ಏನೇ ಹೇಳಿ ಬರಬಾರ್ದು ವೀಕೆಂಡ್ಸು ನನ್ನ ಪ್ರಕಾರ. ಅಕಸ್ಮಾತ್ ಏನಾದ್ರು ಆಪ್ಷನ್ನೇ ಇಲ್ಲ ಅಂತಾರೆ, ಬನ್ನಿ. ಆಪ್ಷನ್ ಇದ್ದರೆ ವೀಕ್ ಡೇಸೇ ಬನ್ನಿ, ಎಂಜಾಯ್ ಮಾಡಿ ವ್ಯೂನ, ಜಾಗನ. ಒಂದು 5-10 ನಿಮಿಷ ಕುತ್ಕೊಳ್ಳಿ, ಸಮಾಧಾನ ಆಗೋ ತನಕ. ಓಕೆ, ಸೊ ಮಳೆ ಬಂದಿತ್ತು ಅಂತ ಹೇಳ್ಬಿಟ್ಟು ಹಂಗೆ ಸ್ಟಾಪ್ ಮಾಡಿದ್ವಿ ಲೆಫ್ಟಲ್ಲಿ. ಈಗ ಮೈಂಡ್ನ ಚೇಂಜ್ ಮಾಡ್ಕೊಂಬಿಟ್ಟಿದ್ವಿ. ಮಳೆ ಬಂದರೆ ಬರಲಿ, ಬಡ್ಡಿ ಮಗುಂದು ಮಳೆದೇ ಹೋಗೋಣ ಅಂತ. ಸೊ ಮೊಬೈಲ್ ಗಿಬೈಲೆಲ್ಲ ಒಳಗೆ ಹಾಕೊಂಬಿಟ್ಟಿದ್ದೀನಿ. ತೇರು ಹೇಳಿ ಗಾಡಿ ಮಳೇಲಿ ಓಡಿಸೋ ಮಜಾನೇ ಬೇರೆ. ಆ ಮಜಾನ ಬೇರೆ ಏನೂ ಕೊಡೋದಿಲ್ಲ. ಮೇ ಬರಬೇಕಾಗಿತ್ತು ನೋಡಿ, ನಮ್ಮ ಲಿಖಿತ್ ಶೆಟ್ಟಿ ಅವರು ಒನ್ ವೇನಲ್ಲೇ ಹೊಡಿತಾವ್ರೆ. ಪಾಪ ಅವ್ರಿಗೆ ಗೊತ್ತಾಗಿಲ್ಲ, ಇದು ಯಾವುದೋ ಬೇರೆ ರೋಡ್ ಅಂದ್ಕೊಂಡು ಅದು ಕಡೆ ಕೊಡ್ದುಬಿಟ್ಟವ್ರೆ. ಏನ್ ಬ್ರೋ ಒನ್ ವೇಲೆಲ್ಲ ಬರ್ತೀರಾ? ಓ ಹಂಗ
ಆನ್ ದ ವೇ ಬರ್ತಾ ಕ್ಯಾಮ್ರಾದು ಬ್ಯಾಟ್ರಿ ಖಾಲಿ ಆಗಿಬಿಡ್ತು, ನಾನು ಆ್ಯಕ್ಷನ್ ಕ್ಯಾಮ್ರಾದು. ಸೊ ಹಾಗಾಗಿ ಮಧ್ಯ ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಈಗ ಸದ್ಯಕ್ಕೆ ಇಲ್ಲಿ ಸ್ಟಾಪ್ ಮಾಡಿದ್ವಿ ಮಳವಳ್ಳಿ ಹತ್ರ. ಆ್ಯಂಡ್ ಒಳ್ಳೆ ಮಿಲ್ಟ್ರಿ ಹೋಟ್ಲ್ ಸಿಕ್ತು. ಹೆಸರೇನು? ಸಂತೋಷ್ ಮಿಲ್ಟ್ರಿ ಹೋಟ್ಲು ಅಂತ. ಫುಡ್ ಓಕೆ ಚೆನ್ನಾಗಿತ್ತು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಇವಾಗೆಲ್ಲ ನಿದ್ದೆ ಮೂಡಲ್ಲಿದ್ದೀವಿ. ಅದ್ರ ಜೊತೆಗೆ ಮಧ್ಯದಲ್ಲಿ ಮಳೆ ಬೇರೆ ಬಂದುಬಿಡ್ತು. ಫುಲ್ ಕಾಮಾಗಿದೆ, ಚಳಿ ಹೊಡಿತಾ ಇದೆ. ಈಗ ಹೋಗೋದೇ ಇರೋದು. ಏನು ಸಮಾಚಾರ? ಇಷ್ಟೇ ಮುಗೀತು. ಮೋಸ್ಟ್ಲಿ ನಾನು ಇನ್ನು ಮನೆಗೆ ಹೋಗೋವರೆಗೂ ವ್ಲಾಗ್ ಮಾಡಲ್ಲ. ಇದೇ ಲಾಸ್ಟು. ಎಲ್ಲರೂ ಒಂದೇ ಫ್ರೇಮಲ್ಲಿ ತೋರಿಸ್ತಾ ಇರೋದು. ಸೊ ಎಂಜಾಯ್ ಮಾಡಿದ್ರಾ? ಹಾಂ, ಸೂಪರಾಗಿತ್ತು. ಓಕೆ. ಆಮೇಲೆ ಆಫ್ಟರ್ ಲಾಂಗ್ ಟೈಮ್ ಟ್ರಾವೆಲ್ ಮಾಡಿದ್ದು. ಒಳ್ಳೆ ಎಂಜಾಯ್ ಮಾಡಿದ್ರಾ? ಟೈಮ್ ಸ್ಪೆಂಡ್ ಆಗಿದ್ದು ಮಾಡಿದ್ದೆ ಗೊತ್ತಾಗಿಲ್ಲ. ಇಡೀ ದಿನಾನೇ ಹೋಗ್ಬಿಡ್ತಲ್ವಾ? ನಾವು ಬೇಗ ಮುಗಿಸ್ಕೊಂಡು ಬಂದ್ಬಿಡ್ಬೋದು ಅಂದ್ಕೊಂಡು ಇವತ್ತು ಆಗಲೇ ಇಲ್ಲ. ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿಟ್ಟಿದ್ದು. ಅಕಸ್ಮಾತ್ ಅಲ್ಲೂ ಲೇಟ್ ಮಾಡಿಬಿಟ್ಟಿದ್ದೆ. ನಾವು ಏನಾದ್ರು 8-9 ಗಂಟೆ ಮಾಡಿಬಿಟ್ಟಿದ್ರೆ ಹೊರಡೋದೇನೆ ಇನ್ನೂ ಲೇಟ್ ಆಗ್ಬಿಡೋದು. ಅಲ್ಲೇ ನೈಟ್ ಆಗ್ಬಿಡ್ತೇವೆ. ಸೊ 4 ಕಾಲಾಗಿದೆ. ಸೊ ಮೇ ಬಿ 6 ಗಂಟೆ ಬೇಕು ನಾವು ಮನೆಗೆ ಹೋಗೋದಕ್ಕೆ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು. 7:30 ಮೇಲೆ ಬೇಕು ನನಗನ್ಸ. ಯಾಕೆಂದರೆ ಪೀಕ್ ಟ್ರಾಫಿಕ್ ಇರುತ್ತೆ. ಸೊ ಸಿಗ್ತೀನಿ ನಿಮ್ಮೆಲ್ರಿಗೂ ಸೀದಾ ಮನೆಯಲ್ಲಿ. ಬಾಯ್ ಬಾಯ್ ಹೇಳ್ಬಿಡಿ ಇಲ್ಲೇನೆ ಎಲ್ರಿಗೂ. ಸೊ ಗೈಸ್ ವಾಪಸ್ ಮನೆಗೆ ಬಂದಿದ್ದೀನಿ. ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಬಟ್ ಏನು ಮಾಡೋಕ್ಕಲ್ಲ, ಇವಾಗ ಸ್ಟ್ರೀಮ್ ಮಾಡಬೇಕು. ಸೊ ಸ್ಟ್ರೀಮ್ ಮಾಡಬೇಕು ಅಂತಲೇ ಫುಲ್ಲೆಲ್ಲ ರೆಡಿ ಮಾಡಿಬಿಟ್ಟು ಪಿ ಸಿನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸ್ಟ್ರೀಮಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಥ್ಯಾಂಕ್ ಯು ವೆರಿ ಮಚ್ ಎಲ್ರಿಗೂ ವ್ಲಾಗ್ ಇಲ್ಲಿವರೆಗೂ ನೋಡೋದಕ್ಕೆ. ಐ ಹೋಪ್ ವ್ಲಾಗ್ ಇಷ್ಟ ಆಯಿತು ಅಂತ. ಇಷ್ಟ ಆಗಿದೆ ಮರ್ಯಾದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿಬಿಡಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಲಿಕ್ಕಿ ಶೆಟ್ಟಿ ಬ್ರೋ ಅವರ ವ್ಲಾಗಿಂಗ್ ಚಾನಲ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ಮರ್ಯಾದಂಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಅವ್ರ ಪರ್ಸ್ಪೆಕ್ಟಿವಲ್ಲಿ ಮಾಡಿರೋ ವ್ಲಾಗ್ನೂ ನೋಡಿ. ಆ್ಯಂಡ್ ಲಿಕ್ಕಿ ಶೆಟ್ಟಿ ಬ್ರೋ ವ್ಲಾಗ್ಸ್ ಕಡೆಯಿಂದ ಯಾರು ಬಂದು ನೋಡ್ತಾ ಇದ್ದೀರಾ, ಸೊ ಎಲ್ರಿಗೂ ವೆಲ್ಕಮ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಚಾನಲ್ಗೆ. ಆ್ಯಂಡ್ ಮತ್ತೆ ನಿಮ್ಗೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಸೊ ಟಿಲ್ ದೆನ್ ಟೇಕ್ ಕೇರ್, ಕೀಪ್ ಸ್ಮೈಲಿಂಗ್. ಬಾಯ್. ಥ್ಯಾಂಕ್ ಯು ಸೋ ಮಚ್ ಯಾರ್ಯಾರೆಲ್ಲ ಈ ಕೊನೆವರೆಗೂ ನಮ್ಮ ವ್ಲಾಗ್ ನೋಡಿದ್ರಿ. ಧನ್ಯವಾದಗಳು.